ನಾವೇನು ರೆಸ್ಪಿರೇಟರಿ ರೇಟ್ ಇದೆ ಅಲ್ಲ, ನಾರ್ಮಲಿ 12ರಿಂದ 20 ಬಾರಿ ಉಸಿರಾಡ್ತೀವಿ 1 ನಿಮಿಷಕ್ಕೆ. ಇನ್ಸ್ಪಿರೇಷನ್ ಅಂಡ್ ಎಕ್ಸ್ಪಿರೇಷನ್ ಟೋಟಲ್ 12 to 20 ಟೈಮ್ಸ್. ಅದೇನೋ 24 ಟೈಮ್ಸ್ಗಿಂತ ಮೇಲಾಯ್ತು ಅಂತಂದ್ರೆ ಏನೋ ಪ್ರಾಬ್ಲಮ್ ಇದೆ ಅಂತ. ರೆಡ್ ಫ್ಲಾಗ್ ಸೈನ್ಸ್ ಏನು? ರೆಡ್ ಫ್ಲಾಗ್ ಸೈನ್ಸ್ ನೀವು ಇಮಿಡಿಯೇಟ್ ಆಗಿ ಡಾಕ್ಟರ್ ಟೆನ್ಷನ್ ತಗೊಳ್ಬೇಕಂದ್ರೆ ರಿಕರೆಂಟ್ ಫೀವರ್, ಮತ್ತೆ ಫೀವರ್ ಬರ್ತಾ ಇದೆ, ಮಾತ್ರೆ ತಗೊಂಡ್ರು ಫೀವರ್ ಬರ್ತಾ ಇದೆ. ಎರಡನೇದು ಬ್ರೆತ್ಲೆಸ್ನೆಸ್ ಆಗ್ತಿದೆ. ನಾನು ನಾರ್ಮಲ್ ಇಷ್ಟು ಓಡಾಡಕ್ಕೆ ನಾನು ಆರಾಮಾಗಿ ಓಡಾಡ್ತಾ ಇದ್ದೆ, ಇವಾಗ ನನಗೆ ಅದಕ್ಕೆ ಉಸಿರಾಡಕ್ಕೆ ಕಷ್ಟ ಆಗ್ತಿದೆ. ಮೂರನೇದು ಸ್ಯಾಚುರೇಷನ್ ಅಲ್ಲಿ ನಮಗೆ ಕಡಿಮೆ ಆಗ್ತಾ ಇದೆ.